நம்மூரபும் ரம்தேவு हाई गर्ज वेलकम टू यूनस क्रिएशन सेवन यूट्यूब चानल गायज नानु सागर इत्सल गौड़ गायज वीडियो नान निगेनकोड़ी डेमोले नोड़ीरलवा स्टेटस वीडियो कूड़ा निम्बन अलीट मोशन अप्लिकेशन यहाँ क्रियेट मे आनंद कंप्लीट इनफार्मेशन वीडियो नान निगेकोड़ते अदकू मुंचे इन नम चानल सब्सक्राइब आगे अरे कूडले सब्सक्राइब आगे मत पकली बटन प्रेस नान ये वोस वीडियो अपलोड नोटिफिकेशन बरतें गायज अलीट मोशन अप्लिकेशन ओपन ना निम्हे टापल रईट सैडल पेनल ईकान पेनल ईकान मेल क्ली रेजल्यूशन अंत इतना 1080 मत 2348 नहीं एडिट सेटे नर क्रियेट प्रोजेक्ट मेल क्ली रईट सैड बोटमल प्लस मार्क प्लस मार्क मेल क्लींतर मीडिया मेल क्ली पी एन जी निम्बे डिस्क्रिप्शन अली डौनलोड सेलेक्ट सेलेक्ट पी एन जी ड्यूरेशन इनक्रीज स्पीड आपशन मेल टाप कंप्लीट लेफ्ट सैड के स्वाइप यह पी एन जी ड्यूरेशन ऐसे इनक्रीज आगे ना 30 सेकंड निल्सको रईट सैड ट्रिम ना जस्ट जमोकोस्कर 15 सेकंड निल्सको रईट सैड रीति ट्रिमकी ट्रिम नर स्टार्टिंगे मूव स्टार्टिंगे मूव नर प्लस मार्क मेले टापे नर मीडिया मेले क्ली यार वो फोटो सेलेक्ट मे अंदर आ फोटो आव फोलडरल अंत नो पिक्चर सेलेक्ट मे पिक्चर सेलेक्ट मर नेक्स्ट नहीं पिक्चर मेल टापी कंप्लीट एंडे निल्सको सेकेंड आपशन मेले टापे अरे पिक्चर ड्यूरेशन ऐसे स्टार्टिंग एंडिंग वे इनक्रीज आगे नर वो पिक्चर मेल टापी मूव ट्रांसफार मेले क्ली थर्ड आपशन मेले टापी लेफ्ट राइट सैड स्वाइप पिक्चर साइज ऐन डिक्रीज आगे नंतर फर्स्ट ऑप्शन क्लिक टॉप के अप नंतर सेम सेकंड ऑप्शन यूज रोटेट मे पिक्चर इन नोड़ता रीति नंतर नेक्स्ट थर्ड ऑप्शन मेरे टैप साइज इनक्रीज मे राइट सैड लेफ्ट सैड स्वाइप पिक्चर साइज ऐन इनक्रीज आगे इनक्रीज फर्स्ट ऑप्शन मेरे क्लिक यहाँ रीति बे आ रीति अलग मे इन नोड़ता साइज इनक्रीज मैं ब्लॉक स्क्रीन फिल आगोवर्गू कूड़ा फिल ना पिक्चर मेरे लांग प्रेस मैं बॉटम के तक बर इन नोड़ता रीति आवेन पी एन जी फ्रंटे बंद पिक्चर बैक् सैडी आड आगे करेक्टली ऐन सेट आगे नंतर नेक्स्ट सेम प्लस मार्क मेले टापे स्टार्टिंगे निल्सको प्लस मार्क मेले टापर मीडिया मेले क्लीकते सेम बॉटमे यार वो फोटो आडो अंदर आ पिक्चर वो फोटो नोड़को पिक्चर सेलेक्ट नंतर मोन ट्रांसफार अंतर इले क्ली नर बॉटम के तक बर नी से आपशन मेले टापू रोटेट मे नोड़ता प्लस सैडी नहीं रोटेट मे रीति रोटेट मंतर यह मेले टापे रईट लेफ्ट सैड स्वाइप साइज इनक्रीज मे फस्ट आपशन क्लिक करेक्टली फिल इन नोड़ता रीति नंतर बॉटम के तक बर बॉटम के तक बंद ना बैक के बर बैक के बंद ना पिक्चर मेल लांग प्रेस मूँ बॉटम के मूव मे नोड़ता रीति पिक्चर फेस करेक्टली कानस्ती है पिक्चर मेरे टाप मोन ट्रांसफार मेले क्ली फस्ट आपशन यूज बॉटम के तक बर नर अदे लेर मेले टापी सेकंड आपशन मेरे टापी लास्टल निल्सको आव पिक्चर व्यूशन कूड़ा ऐन इनक्रीज आगते इनक्रीज आगे ना नेक्स्ट नहीं फस्ट पिक्चर मेले टापी रईट सैड बॉटम एफेक्ट अंतर अली क्ली आड एफेक्ट अंतर आड एफेक्ट मेले क्ली आड एफेक्ट मेले क्ली स्क्रॉल मोबाइल इली नोड़ता मोन ट्रांसफार अंतर इले क्ली क्लींतर नोड़ा अस्कुलेट अंतर इतना टापे टापर निम्हे स्टैंडर्ड सेटिंग्स अंतर स्टैंडर्ड सेटिंग्स मेले क्ली स्टैंडर्ड सेटिंग्स मेले क्ली नर पिक्चर वीडियो प्ले मे अंतर इत ड्रिफ्ट आगता है ड्रिफ्ट एनिमेशन एफेक्ट आड आगता स्पीडली आगता है इन स्लो मे फ्रीक्वेंसी फ्रीक्वेंसी नहीं कड़मे निगत 1.70 HZ निल्सको निल्सको ना नेक्स्ट नहीं स्वाइप इली नोड़ा स्लोली एनिमेट आगता है ना स्वाइप मे स्वाइप मे 25 18 निल्सको आवेन अंतर परफेक्टली एनिमेट आगते ना नेक्स्ट बैक के बर बैक के बंद इफेक्ट कॉपी
ಮಾಡ್ಕೊಂಡು ನೆಕ್ಸ್ಟ್ ಪಿಕ್ಚರ್ಗೆ ಪೇಸ್ಟ್ ಮಾಡಬೇಕಾಗತ್ತೆ. ಅದಕ್ಕೂ ಕೂಡ ಎಫೆಕ್ಟ್ನ ಕ್ರಿಯೇಟ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಎಫೆಕ್ಟ್ ಮೇಲೆ ಟಾಪ್ ಮಾಡಿದ್ರೆ ಡ್ಯೂಟೋರಿಯಲ್ ಕ್ಲಿಕ್ ಮಾಡಿ ಕಾಪಿ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಬೇಕಾಗತ್ತೆ. ಕಾಪಿ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನಂತರ ಬ್ಯಾಕಿಗೆ ಬರಬೇಕಾಗತ್ತೆ. ಬಾಟಮಲ್ಲಿ ಇರುತ್ತಲ್ಲ ಆ ಒಂದು ಪಿಕ್ಚರ್ ಮೇಲೆ ಟಾಪ್ ಮಾಡಿ ಎಫೆಕ್ಟ್ ಮೇಲೆ ಟಾಪ್ ಮಾಡಿದ್ರೆ ಡ್ಯೂಟೋರಿಯಲ್ ಕ್ಲಿಕ್ ಮಾಡಿ ಪೇಸ್ಟ್ ಎಫೆಕ್ಟ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಅಂತಾರೆ. ಈ ಒಂದು ಪಿಕ್ಚರ್ಗೂ ಕೂಡ ಏನಾಗುತ್ತೆ ಅಂದರೆ ಫಸ್ಟ್ ಪಿಕ್ಚರಲ್ಲಿರುವಂಥ ಅನಿಮೇಷನ್ ಎಫೆಕ್ಟು ಆ್ಯಡ್ ಆಗುತ್ತೆ. ಇದಕ್ಕೆ ಬೇರೆ ಸಪ್ರೇಟ್ ಅನಿಮೇಷನ್ ಎಫೆಕ್ಟ್ನ ಕ್ರಿಯೇಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಇರೋದನ್ನು ನಾವು ಪೇಸ್ಟ್ ಮಾಡ್ಕೊಬೋದು. ಈ ರೀತಿ ಪೇಸ್ಟ್ ಮಾಡ್ಕೊಂಡು ನಂತರ ಸ್ಟಾರ್ಟಿಂಗಿಗೆ ಮೂವ್ ಮಾಡಿಕೊಂಡು ಪ್ಲಸ್ ಮಾರ್ಕ್ ಮೇಲೆ ಟ್ಯಾಪ್ ಮಾಡಿಕೊಂಡು ಮೀಡಿಯಾ ಮೇಲೆ ಕ್ಲಿಕ್ ಮಾಡ್ಕೊಬೇಕಾಗತ್ತೆ. ನಂತರ ಈ ಒಂದು ಲಿರಿಕ್ಸ್ ನಿಮಗೆ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ನೀವು ಡೌನ್ಲೋಡ್ ಮಾಡ್ಕೊಂಡು ಸೆಲೆಕ್ಟ್ ಮಾಡ್ಕೊಬೇಕಾಗತ್ತೆ. ಸೆಲೆಕ್ಟ್ ಮಾಡ್ಕೊಂಡು ನಂತರ ಇದೇ ಒಂದು ಲೇಯರ್ ಮೇಲೆ ಟ್ಯಾಪ್ ಮಾಡ್ಕೊಬೇಕಾಗತ್ತೆ. ಇದೇ ಒಂದು ಲೇಯರ್ ಮೇಲೆ ನೀವು ಟ್ಯಾಪ್ ಮಾಡ್ಕೊಂಡು ನಂತರ ನೆಕ್ಸ್ಟ್ ನೀವು ನೋಡೋಕ್ಕಾಗತ್ತೆ ಬ್ಲೆಂಡಿಂಗ್ ಆ್ಯಂಡ್ ಒಪಾಸಿಟಿ ಮೇಲೆ ಕ್ಲಿಕ್ ಮಾಡ್ಕೊಬೇಕಾಗತ್ತೆ. ಇಲ್ಲಿ ಡಾರ್ಕ್ ಅಂತ ಇರುತ್ತಲ್ಲ ಫಸ್ಟ್ ಆಪ್ಷನು, ಅಲ್ಲಿ ಕ್ಲಿಕ್ ಮಾಡ್ಕೊಂಡು ಮಲ್ಟಿಪ್ಲನ್ನ ನೀವು ಅಪ್ಲೈ ಮಾಡ್ಕೊಬೇಕಾಗತ್ತೆ. ಯಾಕೆಂದರೆ ಬ್ಯಾಕ್ಗ್ರೌಂಡ್ ವೈಟ್ ಕಲರ್ ಇರೋದ್ರಿಂದ ಮರ್ಜ್ ಆಗುತ್ತೆ. ನಂತರ ಮೋನ್ ಟ್ರಾನ್ಸ್ಫರ್ ಮೇಲೆ ಕ್ಲಿಕ್ ಮಾಡ್ಕೊಬೇಕಾಗತ್ತೆ. ಫಸ್ಟ್ ಆಪ್ಷನ್ ಯೂಸ್ ಮಾಡ್ಕೊಂಡು ಟಾಪ್ಗೆ ಅಪ್ ಮಾಡಬೇಕಾಗತ್ತೆ. ನಂತರ ಸೆಕೆಂಡ್ ಆಪ್ಷನ್ನ ಯೂಸ್ ಮಾಡ್ಕೊಂಡು ರೊಟೇಟ್ ಮಾಡ್ಕೊಬೇಕಾಗತ್ತೆ. ಅಲ್ಲಿ ನೀವು ನೋಡ್ತಾ ಇರೋದೊಂದು ವೈಟ್ ಫ್ರೇಮ್ ಯಾವ ರೀತಿ ರೊಟೇಟ್ ಇದೆಯೋ ಆ ರೀತಿ ರೊಟೇಟ್ ಮಾಡ್ಕೊಬೇಕಾಗತ್ತೆ. ನಂತರ ಫಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇದನ್ನು ಸ್ವೈಪ್ ಮಾಡಿ ಅಪ್ ಮಾಡ್ಕೊಬೇಕಾಗತ್ತೆ. ಇಲ್ಲಿ ನೀವು ನೋಡ್ತಾರೆ ಈ ರೀತಿ ಅಪ್ ಮಾಡ್ಕೊಂಡು ನಂತರ ನೆಕ್ಸ್ಟ್ ನೀವು ನೋಡೋಕ್ಕಾಗುತ್ತೆ ಒಂದು ಸ್ವಲ್ಪ ಸೈಜ್ನ ಇನ್ಕ್ರೀಸ್ ಮಾಡಬೇಕಾಗತ್ತೆ. ಒಂದು ಥರ್ಡ್ ಆಪ್ಷನ್ ಯೂಸ್ ಮಾಡಿಕೊಂಡು ಇನ್ಕ್ರೀಸ್ ಮಾಡ್ಕೊಂಡು ನಂತರ ಸ್ಟಾರ್ಟಿಂಗಿಗೆ ಮಾಡ್ಕೊಂಡು ಪ್ಲೇ ಮಾಡ್ಕೊಬೇಕಾಗತ್ತೆ. ಪರ್ಫೆಕ್ಟ್ಲಿ ಏನಾಗ್ತಾ ಇರುತ್ತೆ ಅಂದರೆ ಒಂದು ಲಿರಿಕ್ಸ್ ಕೂಡ ಬರ್ತಾ ಇರುತ್ತೆ, ಫೋಟೋ ಅನಿಮೇಷನ್ ಎಫೆಕ್ಟು ಕೂಡ ವರ್ಕ್ ಆಗ್ತಾ ಇರುತ್ತೆ. ನಂತರ ಸ್ಟಾರ್ಟಿಂಗಿಗೆ ಮೂವ್ ಮಾಡ್ಕೊಬೇಕಾಗತ್ತೆ. ಪ್ಲಸ್ ಮಾರ್ಕ್ ಮೇಲೆ ಟಾಪ್ ಮಾಡಿ ಮೀಡಿಯಾ ಮೇಲೆ ನೀವು ಕ್ಲಿಕ್ ಮಾಡ್ಕೊಬೇಕಾಗತ್ತೆ. ಆರ್ಟ್ ಪಾರ್ಟಿಕಲ್ಸ್ ಇರುವಂಥದ್ದು ಒಂದು ವೈಟ್ ಸ್ಕ್ರೀನ್ ಹೊಡೆ ಕೊಟ್ಟಿರ್ತೀನಿ, ಅದು ಕೂಡ ಡಿಸ್ಕ್ರಿಪ್ಷನ್ ಇರುತ್ತೆ. ಅಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಸೆಲೆಕ್ಟ್ ಮಾಡ್ಕೊಂಡು ಡ್ಯೂಟೋರಿಯಲ್ ಕ್ಲಿಕ್ ಮಾಡಿ ಫಿಲ್ ಕಂಪೋಸಿಷನ್ ಏರಿಯಾ ಮೇಲೆ ನೀವು ಟ್ಯಾಪ್ ಮಾಡ್ಕೊಬೇಕಾಗತ್ತೆ. ನಂತರ ಇಲ್ಲಿ ಬ್ಲೆಂಡಿಂಗ್ ಆ್ಯಂಡ್ ಒಪಾಸಿಟಿ ಮೇಲೆ ಕ್ಲಿಕ್ ಮಾಡ್ಕೊಬೇಕಾಗತ್ತೆ. ಇಲ್ಲಿ ಡಾರ್ಕ್ ಮೇಲೆ ಟ್ಯಾಪ್ ಮಾಡ್ಕೊಬೇಕಾಗತ್ತೆ, ಸೇಮ್ ಮಲ್ಟಿಪ್ಲನ್ ಅಪ್ಲೈ ಮಾಡ್ಕೊಬೇಕಾಗತ್ತೆ, ಮರ್ಜ್ ಆಗುತ್ತೆ. ನಂತರ ನೆಕ್ಸ್ಟ್ ಬ್ಯಾಕಿಗೆ ಬ್ಯಾಕಿಗೆ ಬಂದು ಇದೊಂದು ಸರಿ ಪ್ಲೇ ಮಾಡ್ಕೊಬೇಕಾಗತ್ತೆ. ಒಂದು ಆರ್ಟ್ ಪಾರ್ಟಿಕಲ್ ಅನಿಮೇಷನ್ ಎಫೆಕ್ಟ್ ಕೂಡ ಕರೆಕ್ಟ್ಲಿ ವರ್ಕ್ ಆಗ್ತಾ ಇರುತ್ತೆ. ಮತ್ತು ಸ್ಟಾರ್ಟಿಂಗಿಗೆ ಮೂವ್ ಮಾಡ್ಕೊಂಡು ಪ್ಲಸ್ ಮಾರ್ಕ್ ಮೇಲೆ ಟ್ಯಾಪ್ ಮಾಡಿ ಮೀಡಿಯಾ ಮೇಲೆ ಟ್ಯಾಪ್ ಮಾಡ್ಕೊಬೇಕಾಗತ್ತೆ. ಒಂದು ಟೆಂಪ್ಲೇಟ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಡೌನ್ಲೋಡ್ ಮಾಡ್ಕೊಂಡು ಸೆಲೆಕ್ಟ್ ಮಾಡ್ಕೊಂಡು ಟಾಪ್ ಅಲ್ಲಿ ಡ್ಯೂಟೆಡ್ ಲೈನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ಫಿಲ್ ಕಂಪೋಸಿಷನ್ ಏರಿಯಾ ಮೇಲೆ ನೀವು ಟ್ಯಾಪ್ ಮಾಡ್ಕೊಬೇಕಾಗತ್ತೆ. ನಂತರ ಬ್ಲೆಂಡಿಂಗ್ ಆ್ಯಂಡ್ ಒಪಾಸಿಟಿ ಮೇಲೆ ಕ್ಲಿಕ್ ಮಾಡಿ ಲೈಟ್ ಮೇಲೆ ಟ್ಯಾಪ್ ಮಾಡಿ ಸ್ಕ್ರೀನ್ ಅಪ್ಲೈ ಮಾಡ್ಕೊಂಡ್ರಿಂದ ಬ್ಲಾಕ್ ಕಲರ್ ರಿಮೋವ್ ಆಗುತ್ತೆ, ಕಲರ್ ಕಲರ್ ಅನಿಮೇಷನ್ ಎಫೆಕ್ಟು ನಮಗೆ ಶೋ ಆಗ್ತಾ ಇರುತ್ತೆ. ನಂತರ ಸ್ಟಾರ್ಟಿಂಗಿಗೆ ಮಾಡ್ಕೊಂಡು ವುಡನ್ ಅಪ್ಲೈ ಮಾಡ್ಕೊಬೇಕಾಗತ್ತೆ. ಇಲ್ಲಿ ನೀವು ನೋಡ್ತಾ ತುಂಬಾ ಬ್ಯೂಟಿಫುಲ್ ಆಗಿ ಏನಾಗ್ತಾ ಇರುತ್ತೆ ಅಂದರೆ ಈ ಒಂದು ಸ್ಟಡಸ್ ಕೂಡ ನಮಗೆ ಇಲ್ಲಿ ಕ್ರಿಯೇಟ್ ಆಗ್ತಾ ಇರುತ್ತೆ. ಇದೇ ರೀತಿ ನಾನು ಹೇಳ್ಕೊಡ್ ಪ್ರತಿಯೊಂದು ಸ್ಟೆಪ್ಸ್ನ ನೀವು ಏನಾದರೂ ಫಾಲೋ ಮಾಡಿದ್ರಿ ಅಂದರೆ ನೀವು ಕೂಡ ರೀತಿ ಒಂದು ವುಡನ್ನ ಕ್ರಿಯೇಟ್ ಮಾಡ್ಕೊಬೋದು. ಗೈಸ್ ನಾನು ಇವಾಗ ನಿಮಗೆ ತಿಳಿಸ್ಕೊಡಿ ಸಿಂಪಲ್ ಟ್ರಿಕ್ ಏನಾದರೂ ನಿಮಗೆ ಇಷ್ಟ ಆಯ್ತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬಿಡಿ. ಗೈಸ್ ಥ್ಯಾಂಕ್ ಯು ಫಾರ್ ವಾಚಿಂಗ್ ಗೈಸ್.